Dear friends, today the Lord has given you a promise from Genesis 12:2. ನನ್ನ ಪ್ರಿಯ ಸ್ನೇಹಿತರೇ, ದೇವರು ಈ ದಿನದ ವಾಗ್ದಾನ ವಚನವನ್ನು ಆದಿಕಾಂಡ 12:2 ದಯಪಾಲಿಸಿದ್ದಾನೆ. God says to you, I will make you into a great nation and I will bless you. ನಾನು ನಿನ್ನನ್ನು ದೊಡ್ಡ ಜನಾಂಗವಾಗುವಂತೆ ಮಾಡಿ ನಿನ್ನನ್ನು ಆಶೀರ್ವದಿಸುವೆನು. I will make your name great and you will be a blessing. ನಾನು ನಿನ್ನ ಹೆಸರನ್ನು ಪ್ರಖ್ಯಾತಿಗೆ ತರುವೆನು, ನೀನು ಆಶೀರ್ವಾದ ನಿಧಿಯಾಗುವಿ. Let me add the next verse also. ಮುಂದಿನ ವಚನವನ್ನು ಸೇರಿಸಿಕೊಳ್ಳುವ. I will bless those who bless you and whoever curses you, I will curse and all peoples on earth will be blessed through you. ನಿನ್ನನ್ನು ಹರಸುವವರನ್ನು ಹರಸುವೆನು, ನಿನ್ನನ್ನು ಶಪಿಸುವವರನ್ನು ಶಪಿಸುವೆನು. ನಿನ್ನ ಮೂಲಕ ಭೂಲೋಕದ ಎಲ್ಲಾ ಕುಲದವರಿಗೂ ಆಶೀರ್ವಾದ ಉಂಟಾಗುವುದು ಎಂದು ಹೇಳಿದನು. And all peoples on earth will be blessed through you. ಭೂಲೋಕದ ಎಲ್ಲಾ ಕುಲದವರಿಗೂ ನಿನ್ನಿಂದ ಆಶೀರ್ವಾದ ಉಂಟಾಗುವುದು. God's blessings don't just impact us. ದೇವರ ಆಶೀರ್ವಾದವು ನಮಗೆ ಮಾತ್ರ ಸೀಮಿತವಾಗಿರುವುದಿಲ್ಲ. They come upon our children and our grandchildren too. ನಮ್ಮ ಮಕ್ಕಳ ಮೇಲೆ ಮತ್ತು ನಮ್ಮ ಮೊಮ್ಮಕ್ಕಳ ಮೇಲೆಯೂ ಬರುತ್ತದೆ. According to Deuteronomy 7:9, the Lord keeps his covenant, his loving kindness to 1,000 generations. ಧರ್ಮೋಪದೇಶ ಕಾಂಡ 7:9 ಬರೆದಿರುವಂತೆ ಆತನು ತನ್ನ ಕೃಪೆಯನ್ನು 1,000 ತಲೆಗಳವರೆಗೆ ದಯಪಾಲಿಸುವನು. By blessing us, God is showing his love for generations to come. ನಮ್ಮನ್ನು ಆಶೀರ್ವದಿಸುವ ಮೂಲಕ ದೇವರು ನಮ್ಮ ಮುಂದಿನ ತಲೆಮಾರುಗಳನ್ನು ಆಶೀರ್ವದಿಸುತ್ತಿದ್ದಾನೆ. The Lord not only blessed Abraham, but then he made this Abrahamic covenant to his son Isaac. ದೇವರು ಅಬ್ರಹಾಮನೊಂದಿಗೆ ಮಾತ್ರ ಒಡಂಬಡಿಕೆಯನ್ನು ಮಾಡಿಕೊಂಡಿಲ್ಲ, ಈಸಾಕನೊಂದಿಗೆ ಕೂಡ ಅಬ್ರಹಾಮನ ಒಡಂಬಡಿಕೆಯು ಮುಂದುವರಿಯುವುದನ್ನು ನೋಡುತ್ತೇವೆ. Again the Lord renewed his covenant to his son Jacob. ದೇವರು ಪುನಃ ತನ್ನ ಒಡಂಬಡಿಕೆಯನ್ನು ಅಬ್ರಹಾಮನ ಮೊಮ್ಮಗನಾದ ಯಾಕೋಬನ ಜೀವಿತದಲ್ಲಿ ನವೀಕರಿಸಿದ್ದನ್ನು ನೋಡುತ್ತೇವೆ. Then he made the Davidic covenant to David the king. ನಂತರ ದೇವರು ರಾಜನಾದ ದಾವೀದನೊಂದಿಗೆ ಒಡಂಬಡಿಕೆ ಮಾಡಿಕೊಂಡನು. Then again this promise finds its fulfillment in the new covenant which was ratified by Jesus, who was called the son of Abraham. ಹೊಸ ಒಡಂಬಡಿಕೆಯಲ್ಲಿ ಈ ವಾಗ್ದಾನದ ಪೂರೈಕೆಯನ್ನು ನಾವು ನೋಡುತ್ತೇವೆ. ಯೇಸುವನ್ನು ಅಬ್ರಹಾಮನ ಮಗನು ಎಂಬುದಾಗಿ ಕರೆಯುವ ಮೂಲಕ ಅನುಮೋದಿಸಲಾಯಿತು. The Redeemer or Lord Jesus Christ finally he restored everything through this Abrahamic covenant. ವಿಮೋಚಕನಾದ ಯೇಸು ಅಬ್ರಹಾಮನೊಂದಿಗಿನ ಒಡಂಬಡಿಕೆಯನ್ನು ಪುನಃಸ್ಥಾಪಿಸಿದ್ದನ್ನು ನೋಡುತ್ತೇವೆ. Through the blood of Jesus Christ we are cleansed from all our sins. ಯೇಸುವಿನ ರಕ್ತದ ಮೂಲಕ ನಾವು ನಮ್ಮ ಎಲ್ಲಾ ಪಾಪಗಳಿಂದ ತೊಳೆದು ಶುದ್ಧೀಕರಿಸಲ್ಪಟ್ಟಿದ್ದೇವೆ. Today we are sin free people. ಈ ದಿನ ನಾವು ಪಾಪ ವಿಮೋಚನೆ ಹೊಂದಿದ ಜನರು. Blessed people. ಆಶೀರ್ವಾದ ಹೊಂದಿದ ಜನರು. The Lord will renew his covenant upon you and your family too. ದೇವರು ತನ್ನ ಒಡಂಬಡಿಕೆಯನ್ನು ನಿಮ್ಮ ಮತ್ತು ನಿಮ್ಮ ಕುಟುಂಬದ ಜೀವಿತದಲ್ಲಿಯೂ ನವೀಕರಿಸುವನು. As in Isaiah 59:21. ಯೆಶಾಯ 59:21 ಬರೆದಿರುವಂತೆ. The Lord says, as for me, this is my covenant with you. ನಾನಂತೂ ಅವರೊಂದಿಗೆ ಈ ಒಡಂಬಡಿಕೆಯನ್ನು ಮಾಡಿಕೊಳ್ಳುವೆನು. My spirit who is in you and my words that I have put in your mouth will not depart from you. ನಿಮ್ಮಲ್ಲಿ ಆವೇಶಿಸಿರುವ ನನ್ನ ಆತ್ಮವು ನಿಮ್ಮ ಬಾಯಿಗೆ ನಾನು ಕೊಟ್ಟಿರುವ ಮಾತುಗಳು ನಿಮ್ಮಿಂದ ತೊಲಗುವುದಿಲ್ಲ. It will not depart from your children's mouth too. ನಿಮ್ಮ ಮಕ್ಕಳ ಬಾಯಿಯಿಂದಲೂ ಅದು ತೊಲಗುವುದಿಲ್ಲ. It will not depart from your offspring's mouth too. ನಿಮ್ಮ ಸಂತತಿಯವರ ಬಾಯಿಯಿಂದಲೂ ಅದು ತೊಲಗುವುದಿಲ್ಲ. It will not depart from your children's offspring too. ನಿಮ್ಮ ಮಕ್ಕಳ ಸಂತತಿಯ ಬಾಯಿಯಿಂದಲೂ ಅದು ತೊಲಗುವುದಿಲ್ಲ ಎಂದು ದೇವರು ಹೇಳುತ್ತಾನೆ. The Lord keeps his covenant continuously. ದೇವರು ತನ್ನ ವಾಗ್ದಾನವನ್ನು ನಿರಂತರವಾಗಿ ನೆರವೇರಿಸುತ್ತಾನೆ. Then the Lord says, I will bless you
ಯು ವಿಲ್ ಬಿ ಬ್ಲೆಸ್. ದೇವರು ಹೇಳುತ್ತಾನೆ, ನಾನು ನಿನ್ನನ್ನು ಆಶೀರ್ವದಿಸುವೆನು, ನೀನು ಆಶೀರ್ವಾದ ನಿಧಿಯಾಗುವಿ. ಆಲ್ ಪೀಪಲ್ಸ್ ಆನ್ ಅರ್ತ್ ವಿಲ್ ಬಿ ಬ್ಲೆಸ್ಡ್ ಥ್ರೂ ಯು. ನಿನ್ನ ಮೂಲಕ ಈ ಭೂಲೋಕದ ಎಲ್ಲಾ ಸಂತತಿಯವರು ಆಶೀರ್ವಾದ ಹೊಂದುವರು. No man can change this blessing that has come upon you. ನಾನು ಮಾಡಿದ ಆಶೀರ್ವಾದವನ್ನು ಯಾವ ಮನುಷ್ಯನೂ ನಿಮ್ಮಿಂದ ತೆಗೆಯಲು ಆಗುವುದಿಲ್ಲ. Whoever curses you will be cursed. ನಿಮ್ಮನ್ನು ಶಪಿಸುವವರನ್ನು ನಾನು ಶಪಿಸುವೆನು. Whoever blesses you will be blessed. ನಿಮ್ಮನ್ನು ಆಶೀರ್ವದಿಸುವವರನ್ನು ನಾನು ಆಶೀರ್ವದಿಸುವೆನು. You have so much blessing in you. ನಿಮ್ಮಲ್ಲಿ ಬಹಳ ಆಶೀರ್ವಾದವಿದೆ. The Lord will make you into a great nation. ದೇವರು ನಿಮ್ಮನ್ನು ದೊಡ್ಡ ಜನಾಂಗವಾಗುವಂತೆ ಮಾಡುವನು. The Lord will make your name great. ನಿಮ್ಮ ಹೆಸರನ್ನು ಪ್ರಖ್ಯಾತಿಗೆ ತರುವನು. When I was celebrating one of my birthday, the Lord gave me the same verse that is in Hebrews 6:14. ನನ್ನ ಜನ್ಮದಿನದಂದು ದೇವರು ನನಗೆ ಈ ವಾಗ್ದಾನ ವಚನವನ್ನು ನೀಡಿದನು. ಇಬ್ರಿಯ 6:14. The Lord said to me, with blessings I will bless you, Evangeline. ನಾನು ನಿನ್ನನ್ನು ಆಶೀರ್ವದಿಸೇ ಆಶೀರ್ವದಿಸುವೆನು. With multiplying I will multiply you. ನಿನ್ನನ್ನು ಹೆಚ್ಚಿಸೇ ಹೆಚ್ಚಿಸುವೆನು ಎಂಬುದಾಗಿ ಹೇಳಿದನು. Today as I turn back in my life, how much the Lord has blessed me today. ಇಂದು ನಾನು ಹಿಂದಿರುಗಿ ನೋಡುವುದಾದರೆ ದೇವರು ನನ್ನನ್ನು ಹೇರಳವಾಗಿ ಆಶೀರ್ವದಿಸಿದ್ದಾನೆ. I am so grateful to God. ನಾನು ದೇವರಿಗೆ ಕೃತಜ್ಞಳಾಗಿದ್ದೇನೆ. You will also praise him for all the blessings that the Lord will be showering upon you. ದೇವರು ನಿಮ್ಮ ಮೇಲೆ ಸುರಿಸಲಿರುವ ಆಶೀರ್ವಾದಕ್ಕಾಗಿ ದೇವರಿಗೆ ಸ್ತೋತ್ರ ಹೇಳಿರಿ. Our loving heavenly Father, Lord, as you have promised to bless your children, let your blessings be poured upon them, Lord. ನಮ್ಮ ಪ್ರೀತಿಯುಳ್ಳ ಸ್ವರ್ಗೀಯ ತಂದೆಯೇ, ನಿಮ್ಮನ್ನು ಆಶೀರ್ವದಿಸುವೆನು ಎಂಬುದಾಗಿ ವಾಗ್ದಾನ ಮಾಡಿದಂತೆ ನಿನ್ನ ಮಕ್ಕಳ ಮೇಲೆ ಆಶೀರ್ವಾದವನ್ನು ಸುರಿಸು ದೇವರೇ. Make them great. ಅವರು ಪ್ರಖ್ಯಾತಿಯಾಗಲಿ. Let the people of the nations be blessed through your children. ದೇಶದ ಜನರು ನಿನ್ನ ಮಕ್ಕಳ ಮೂಲಕ ಆಶೀರ್ವಾದ ಹೊಂದಲಿ. Lord, Father, remove all the things that are hurting them, that are, Lord, displeasing them, Lord. ನಿನ್ನ ಮಕ್ಕಳ ಜೀವಿತದಲ್ಲಿ ಅಸಮಾಧಾನವನ್ನು ನೋವನ್ನು ಉಂಟು ಮಾಡುವ ವಿಷಯಗಳನ್ನು ಅವರಿಂದ ದೂರ ಮಾಡು ದೇವರೇ. Turn every curse into a blessing, O Lord. ಶಾಪವೆಲ್ಲವೂ ಅವರ ಜೀವಿತದಲ್ಲಿ ಆಶೀರ್ವಾದವಾಗಿ ಮಾರ್ಪಡಲಿ. Lord, I rebuke all the witchcraft powers and the evil powers and I throw them into hell fire. ಎಲ್ಲ ಮಾಟಮಂತ್ರ ಶಕ್ತಿಗಳನ್ನು ದುಷ್ಟ ಶಕ್ತಿಗಳನ್ನು ಖಂಡಿಸಿ ನರಕದ ಬೆಂಕಿಗೆ ಬಿಸಾಟು ಬಿಡುತ್ತೇನೆ. Everything that is coming against them, I rebuke it in Jesus name. ನಿನ್ನ ಮಕ್ಕಳ ವಿರೋಧವಾಗಿ ಬರುತ್ತಿರುವ ಎಲ್ಲಾ ಸಂಗತಿಗಳನ್ನು ಯೇಸುವಿನ ನಾಮದಲ್ಲಿ ಖಂಡಿಸುತ್ತೇನೆ. Lord, let your children be blessed, O God. ದೇವರೇ, ನಿನ್ನ ಮಕ್ಕಳು ಆಶೀರ್ವಾದ ಹೊಂದಲಿ. Lord, according to your promise, let this covenant be made continuously to their generations, Lord. ನೀನು ವಾಗ್ದಾನ ಮಾಡಿದಂತೆ ನಿನ್ನ ಆಶೀರ್ವಾದವು ನಿರಂತರವಾಗಿ ಅನೇಕ ತಲೆಮಾರುಗಳವರೆಗೆ ಮುಂದುವರಿಯಲಿ. Lord, Father, let not your children lack any good thing in their life. ನಿನ್ನ ಮಕ್ಕಳ ಜೀವಿತದಲ್ಲಿ ಯಾವುದೇ ಉತ್ತಮ ಸಂಗತಿಗಳ ಕೊರತೆ ಇರದಿರಲಿ. Lord, when you start to bless your people, you will never stop doing good to them, Lord. ನೀನು ನಿನ್ನ ಮಕ್ಕಳನ್ನು ನಿನ್ನ ಜನರನ್ನು ಆಶೀರ್ವದಿಸುವಾಗ ಅವರಿಗೆ ಒಳಿತನ್ನು ಮಾಡುವುದನ್ನು ನಿಲ್ಲಿಸುವುದಿಲ್ಲ. Let your blessings follow them. ನಿನ್ನ ಆಶೀರ್ವಾದವು ಅವರನ್ನು ಹಿಂಬಾಲಿಸಿಕೊಂಡು ಹೋಗಲಿ. Let your goodness follow them. ನಿನ್ನ ಒಳ್ಳೆಯತನವು ಅವರನ್ನು ಹಿಂಬಾಲಿಸಿಕೊಂಡು ಹೋಗಲಿ. Let grace upon grace come upon them. ಕೃಪೆಯ ಮೇಲೆ ಕೃಪೆಯು ಅವರ ಮೇಲೆ ಬರಲಿ. Let them be lifted up to greater heights, Lord. ಅವರು ಉನ್ನತ ಸ್ಥಾನಗಳಿಗೆ ಎತ್ತಲ್ಪಡಲಿ. Let no man, no evil powers touch them even. ಯಾವುದೇ ಮನುಷ್ಯನಾಗಲಿ ದುಷ್ಟ ಶಕ್ತಿಗಳಾಗಲಿ ಅವರನ್ನು ಮುಟ್ಟದಿರಲಿ. They cannot even reach them, Lord. ಅವರ ಹತ್ತಿರಕ್ಕೂ ಬಾರದಿರಲಿ. Let such be the blessings upon your children. ಇಂಥ ಆಶೀರ್ವಾದವು ನಿನ್ನ ಮಕ್ಕಳದಾಗಲಿ. Thank you, Lord. ಸ್ತೋತ್ರ ದೇವರೇ. For lifting your people to the next level. ಇನ್ನೊಂದು ಹಂತಕ್ಕೆ ನಿನ್ನ ಮಕ್ಕಳನ್ನು ಎತ್ತುವುದಕ್ಕಾಗಿ.
Let their fields be blessed. ಅವರ ಹೊಲವು ಆಶೀರ್ವದಿಸಲ್ಪಡಲಿ. Let their land be blessed. ಅವರ ಭೂಮಿಯು ಆಶೀರ್ವದಿಸಲ್ಪಡಲಿ. Let their home be blessed. ಅವರ ಮನೆಯು ಆಶೀರ್ವದಿಸಲ್ಪಡಲಿ. Let their work places be blessed for their sake. ಅವರಿಗಾಗಿ ಅವರ ಕೆಲಸದ ಸ್ಥಳವು ಕೂಡ ಆಶೀರ್ವದಿಸಲ್ಪಡಲಿ. Let it flow. ಹರಿದು ಬರಲಿ. Let your blessings flow. ಆಶೀರ್ವಾದವು ಹರಿದು ಬರಲಿ. In Jesus name. ಯೇಸುವಿನ ನಾಮದಲ್ಲಿ. Amen. Amen. God bless you, dear friends. ದೇವರು ನಿಮ್ಮನ್ನು ಆಶೀರ್ವದಿಸಲಿ ಸ್ನೇಹಿತರೆ. With blessings may the Lord bless you. ಇಂಥ ಆಶೀರ್ವಾದದೊಂದಿಗೆ ದೇವರು ನಿಮ್ಮನ್ನು ಆಶೀರ್ವದಿಸಲಿ.